ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಮೊನ್ನೆ ಲೈವ್ ಬಂದಾಗ ನಮ್ಮ ಪ್ರಣಮ್ ಸಿಂಹ ಅವರು ಒಂದು ಸಜೆಸ್ಟ್ ಮಾಡಿದ್ರು, ಏನು ಅಂತಂದ್ರೆ ಭಗವದ್ಗೀತಾದೊಳಗಿಂದು ಯಾವ್ದಾದ್ರೂ ಒಂದು ಅದರ ಬಗ್ಗೆ ನಮಗೆಲ್ಲ ತಿಳುವಳಿಕೆ ಮೂಡಿಸುವಂತ ಒಂದ್ ಎರಡು ಲೈನ್ ಹೇಳಿ ನಿಮ್ಮ ವಿಡಿಯೋನ ಸ್ಟಾರ್ಟ್ ಮಾಡ್ರಿ ಅಂತ ಹೇಳಿದ್ರು. ಅದಕ್ಕೆ ಇವತ್ತು ಅನಿಸ್ತು, ಈ ಹೆಂಗ ಹಾಲಿಡೇಸ್ ಅವ, ಯಾಕೆ ಮಾಡಬಾರ್ದು ಅಂತ ಅನಿಸ್ತು. ಅದಕ್ಕೆ ಭಗವದ್ಗೀತೆಯ ಒಂದೆರಡು ತಿಳುವಳಿಕೆಯ ಮಾತುಗಳನ್ನ ಕೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಒಬ್ಬ ಮನುಷ್ಯನೊಳಗ ಮೂರು ಟೈಪ್ ಮೈಂಡ್ಸ್ ಅನ್ನ ನೋಡ್ತೀವಿ ನಾವು. ಒಂದು ಸ್ಟ್ರಾಂಗ್ ಮೈಂಡ್, ಎರಡನೇದು ಎವರೇಜ್ ಮೈಂಡ್, ಇನ್ನೊಂದು ವೀಕ್ ಮೈಂಡ್. ಸ್ಟ್ರಾಂಗ್ ಮೈಂಡ್ ಅಂತಂದ್ರೆ ಏನ, ಆಲ್ವೇಸ್ ಯಾವತ್ತು ಪಾಸಿಟಿವ್ ಥಿಂಕ್ ಮಾಡ್ತೀವಿ. ಪಾಸಿಟಿವ್ ಥಿಂಕ್ ಅಂತಂದ್ರೆ ಏನು, ನಾನು ಏನ್ ಕಲಿಬೇಕು, ಹೊಸದ್ರಿ, ಒಳ್ಳೇದನ್ನೇ ಕಲಿಯೋದು, ಹೊಸದನ್ನೇ ಕಲಿಯೋದು, ಹೊಸದ್ರ ಕಡೆಗೆ ಹೋಗೋದು. ಹಂಗ ನಾನು ಇದನ್ ಮಾಡ್ಬೇಕು, ಅದು ಮಾಡ್ಬೇಕು ಅಂದ್ರೆ ಒಳ್ಳೇದ್ ಕಡೆ ಹೋಗುದು, ಮತ್ತೆ ಒಳ್ಳೇದನ್ನೇ ಥಿಂಕ್ ಮಾಡೋದು. ಯಾರಾದ್ರೂ ಏನಾದ್ರೂ ಅಂದ್ರೆ ತಲಿಯೊಳಗ್ ಹಾಕೊಳಂಗಿಲ್ರಿ, ನಮ್ದು ನಾವೇ ಅಂದ್ರೆ ಕರೆಕ್ಟ್ ವೇ ಒಳಗ್ ಹೋಗುದು, ಅದಕ್ಕ ಪಾಸಿಟಿವ್ ಥಿಂಕ್ ಅಂತ ಹೇಳ್ತೀವಿ ನಾವು. ಒಂದು ಸ್ಟ್ರಾಂಗ್ ಮೈಂಡ್ ಅದು. ಎರಡನೇದು ಎವರೇಜ್ ಮೈಂಡ್. ಎವರೇಜ್ ಅಂತಂದ್ರೆ ಇವರು ಸ್ಟ್ರಾಂಗ್ ಮೈಂಡ್ ಒಳಗು ಬರಂಗಿಲ್ಲ, ವೀಕ್ ಮೈಂಡ್ ಒಳಗು ಬರಂಗಿಲ್ಲ. ಎವರೇಜ್ ಅಂತಂದ್ರೆ ಅವರು ಬರೇ ಈಗೊಂದು ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಮ್ ಬರೆದು ಬರ್ತಾರ್ರಿ, ಎಕ್ಸಾಮ್ ಬರೆದು ಬಂದ ತಕ್ಷಣ ನಾನು ಹಿಂಗೆ ಬರೀಬೇಕಾಗಿತ್ತು, ಇನ್ನೂ ಎರಡು ಲೈನ್ ಹೆಚ್ಚು ಬರೀಬೇಕಾಗಿತ್ತು, ಹಿಂಗೆ ಮಾಡಬೇಕಾಗಿತ್ತು, ಹಂಗೆ ಮಾಡಬೇಕಾಗಿತ್ತು, ನಾ ಹಿಂಗೆ ಮಾಡಬೇಕು, ಬರೇ ಈ ಥರದ ಥಿಂಕಿಂಗ್. ಮುಂದೆ ಏನು ಮಾಡಬೇಕು ಅನ್ನೋ ಯೋಚನೆ ಇಲ್ಲ, ಹಿಂಗೆ ಮಾಡಬೇಕಾಗಿತ್ತು, ಹಂಗೆ ಮಾಡಬೇಕಾಗಿತ್ತು, ಈ ಥರ ಥಿಂಕಿಂಗ್ ಅವ್ರದ್ದು ಎವರೇಜ್ ಮೈಂಡ್ದವ್ರದ್ದು. ಇನ್ನು ಮೂರನೇದ್ದು ವೀಕ್ ಮೈಂಡ್ ರೀ. ವೀಕ್ ಮೈಂಡ್ ಅಂತಂದ್ರೆ ನಮಗೆಲ್ಲ ಏನು ಅನಿಸ್ಬಿಡ್ತದ, ವೀಕ್ ಮೈಂಡ್ ಅಂದ ತಕ್ಷಣ ಅವರು ತಮ್ಮ ಮನಸ್ಸಿನಿಂದ ಮಾನಸಿಕತೆಯಿಂದ ವೀಕ್ ಇದ್ದಾರಂತ ನಾವು ಥಿಂಕ್ ಮಾಡ್ತೀವಿ. ಇಲ್ರಿ, ವೀಕ್ ಮೈಂಡ್ ಅಂದ್ರೆ ಅವ್ರದ್ದು ಯಾವಾಗ್ಲೂ ಸ್ಟ್ರಾಂಗ್ ಇದ್ದವ್ರನ್ನ ವೀಕ್ ಮಾಡೋ ವಿಚಾರ ರೀ. ಅಂದ್ರೆ ಅವ್ರ ಮೈಂಡ್ ಹಂಗೆ ಇರ್ತದ್ರಿ, ಏನು ಇನ್ನೊಬ್ಬರ ಬಗ್ಗೆ ಮಾತಾಡೋದು, ಬರೇ ಇನ್ನೊಬ್ಬರನ್ನ ಇನ್ನೊಬ್ರು ಮುಂದೆ ಹೋಗೋದು ನೋಡ್ಲಿಕ್ಕೆ ಸಹನೆ ಆಗಂಗಿಲ್ಲ, ಆಮೇಲೆ ಇನ್ನೊಬ್ರೊಂದು ಒಳ್ಳೇದ್ ಕಾರ್ಯದಲ್ಲಿ ಇದ್ದಾರೆ ಅಂತಂದ್ರೆ ಅದು ಸಹನೆ ಆಗಂಗಿಲ್ಲ, ಆಮೇಲೆ ಬೇರೆಯವ್ರದೇ ಬರೇ ಯಾವಾಗ್ಲೂ ವಿಚಾರಧಾರೆಗಳು ತಮ್ಮಲ್ಲಿ ತಮ್ಮ ನಮ್ಮ ಮನೆಯೊಳಗೆ ನಮ್ಮನ್ನ ಸಾಕಷ್ಟು ಇರ್ತಾವ, ಅದನ್ನೆಲ್ಲ ಬಿಟ್ಟು ಬರೀ ಬೇರೆಯವ್ರದೇ ಯಾರಾದ್ರೂ ಮುಂದೆ ಹೋದ್ರೆ ಅವ್ರು ಹೆಂಗ್ ಹೋದ್ರು ಏನು, ಬರೇ ಬೇರೆ ಬೇರೆಯವ್ರದೇ ವಿಚಾರ ಮಾಡೋದು, ಹಿಂಗ ಅವ್ರ ಜೀವನಾನೇ ಅವರು ಅದ್ರೊಳಗೆ ತೆಗೆದ್ ಬಿಡ್ತಾರ್ರಿ. ಹೊಸದ್ ಮಾಡ್ಬೇಕು, ನಮ್ ಜೀವನ ನಮ್ಮ ಆಯುಷ್ಯ ದಿನದಿಂದ ದಿನಕ್ಕೆ ಹೊಂಟದ, ನಮ್ಮ ಮಕ್ಕಳ ಬಗ್ಗೆ, ನಮ್ಮ ಗಂಡಂದ್ರ ಬಗ್ಗೆ, ನಮ್ಮ ಒಟ್ಟೆ ಏನೇ ಏನ್ ನಾವು ಒಂದ್ ಸ್ಟೂಡೆಂಟ್ ಆಸ್ ಅ ಸ್ಟೂಡೆಂಟ್ ಇದ್ದೀವಿ ಅಂದ್ರು ನಮ್ ಲೈಫ್ ಹೆಂಗ ಮುಂದ ಇದ್ರ ಬಗ್ಗೆ ಥಿಂಕ್ ಇಲ್ಲ. ಅವ್ರ ಜೀವನಾನೇ ಇದ್ರೊಳಗೆ ಕಳೆದ್ ಬಿಡ್ತಾರ, ಬರೀ ಇನ್ನೊಬ್ರದೇ ಥಿಂಕ್ ಮಾಡುದು, ಕಾಲಹರಣ ಮಾಡುದ್ರಿ. ಒಂದು ಡೇ ವೇಸ್ಟ್ ಅಂತಂದ್ರ ಇದೇ ಹರಟೆ, ಇದ್ರೊಳಗೆ ಕಾಲಹರಣ ಮಾಡ್ಕೊಂತ ಹೋಗ್ಬಿಡ್ತಾರ ಅವರು. ಇದು ವೀಕ್ ಮೈಂಡ್ ಒಳಗೆ ಬರ್ತದ್ರಿ. ಅದಕ್ಕೇನದ, ನಾವೆಲ್ಲ ಸೆಲೆಕ್ಟ್ ಮಾಡ್ಕೊಳ್ಳೋದು ಯಾವ್ದಂತ ಗೊತ್ತಾಯ್ತಲ್ಲ, ಅದಕ್ಕೆ ನಾವೆಲ್ಲ ಸೆಲೆಕ್ಟ್ ಮಾಡ್ಕೊಳ್ಳೋದು ಫಸ್ಟ್ ಒನ್ ಸ್ಟ್ರಾಂಗ್ ಮೈಂಡ್ ಸೆಲೆಕ್ಟ್ ಮಾಡ್ಕೊಳ್ಳ್ರಿ. ದಿನದಿಂದ ದಿನಕ್ಕೆ ಹೊಸದನ್ನ ಕಲಿಯೋಣ, ಹೊಸದರ ಕಡೆಗೆ ಹೋಗೋಣ, ಹೊಸದ ಅಂತ ಅಂದ್ರೂ ಕೂಡ ಅದನ್ನು ಒಂದು ಗುಡ್ ವೇ ಒಳಗೆ ಹೋಗೋಣ ಅಂತ ಇವತ್ತಿನ ಸಂದೇಶವನ್ನ ಕೊಡ್ತಾ ಮತ್ತೆ ಇವತ್ತಿನ ಲಾಗ್ ಅನ್ನು ಸ್ಟಾರ್ಟ್ ಮಾಡೋಣ್ರಿ. ಇವ್ ನೋಡ್ರಿ, ಇವು ಏನು ಅಂತ ಅನ್ಲಿಕ್ಕೆ, ಮೊನ್ನೆ ಲೈವ್ ಬಂದಾಗ ನಿಮ್ಗೆ ಅಂದಿದ್ದೆ ನಾನು, ನಾ ಒಂದಿಷ್ಟು ಹಿತ್ತಾಳೆ ಸಾಮಾನುಗಳನ್ನು ತಂದೀನಿ ಅಂತ ತಿಳ್ಕೊಂಡು, ಮತ್ತೆ ಇವನ್ನೆಲ್ಲ ಹೆಂಗ್ ತಂದೆ ಅಂತಂದ್ರೆ ಆಕ್ಚುಲಿ ತೋರಿಸ್ಲಿಕ್ಕೆ ವಿಡಿಯೋ ಮಾಡ್ಬೇಕು ಮಾಡ್ಬೇಕು ಅಂತ ಅನ್ಲಿಕ್ಕೆ ತಿರುಗಿ ಮತ್ತೊಂದು ಎರಡು ತಿಂಗಳ ಮೇಲೆ ಆಯ್ತ್ರಿ, ಆಗಿಲ್ಲ. ಅದಕ್ಕೆ ಇವತ್ತು ಕಾಲ ಕೂಡಿ ಬಂತು, ಹಿಂಗಾಗಿ ಮಾಡ್ಲಿಕ್ಕೆ ಇದ್ರ ವಿಡಿಯೋ. ಇವು ಏನದ ಹಳಿವು ನಮ್ಮ ಮನ್ಯಾಗ ಬಿತ್ತಾಳಿ, ಇವು ಅವು ಇವು ಇದು ಇರ್ತಾವ ನೋಡ್ರಿ, ತುಪ್ಪದ ಬತ್ತಿ ಇದು ಹಚ್ಚೋದು ನೀಲಂಜನ, ಆಮೇಲೆ ಎಣ್ಣೆ ಬತ್ತಿ ಹಚ್ಚೋದು ನೀಲಂಜನ, ಇವೆಲ್ಲ ಎಣ್ಣೆ ಹೂವು ಹಳಿ ಹೂವು ನೆಗ್ಗಿದ್ದು ಇಂಥವೆಲ್ಲ ಇದ್ವು. ಅವ್ನು ತೆಗೆದು ಇಟ್ಟಿಟ್ಟು ಇಷ್ಟ ಆಗಿದ್ವು ರೀ, ಒಂದು ಅವು ದೀಡ್ ಕೆ ಜಿ ಆದವು ರೀ, ದೀಡ್ ಕೆ ಜಿ ಸಮೀಪ. ಅವನ್ನೆಲ್ಲ ಹಾಕಿ ನಾ ಏನು ಮಾಡಿದೆ, ಇವನ್ನ ದೇವ್ರ ಸಾಮಾನು ಹಾಕಿ ದೇವ್ರವೇ ಎಲ್ಲ ತೊಗೊಂಡ್ಬಂದಿರಿ. ಈಗ ಮತ್ತೆ ನಾಳೆ ಇದಕ್ಕೆ ಬೇಕಲ್ರಿ ದಸರಾಕ್ಕೆ ನೋಡ್ರಿ, ಎಣ್ಣೆ ಅಂತೂ ಮಸ್ತ್ ಹಿಡಿತದ ಇದು 325 ಎರಡು ಇದ್ರದ್ರಿ. ಮತ್ತೆ ಬತ್ತಿ ಹೆಂಗ್ ಹಾಕ್ಬೇಕು ಅಂತ ಕೇಳಿದ್ರಿ, ಅದನ್ನ ಲೈವ್ ಒಳಗೆ ತೋರಿಸಿನಿ, ಇನ್ನೊಂದ್ಸರಿ ತೋರ್ಸಂದ್ರು ಸತೇಕ ನಾನು ಹಾಕುವಾಗ ನಿಮ್ಗೆ ತೋರಿಸ್ತೀನಿ ಅಂತ. ಎರಡು ಎಲೆ ಹಾಕ್ಬೇಕ್ರಿ, ಅದನ್ನ ತೋರಿಸಿನಿ ನಾ ಲೈವ್ ಒಳಗೆ. ನೀವು ಲೈವ್ ಕಂಪ್ಲೀಟ್ ಆಗಿ ನೋಡಿದ್ರೆ ಗೊತ್ತಾಗ್ತದೆ, ನೀವು ಜಾಯ್ನ್ ಆಗಿಲ್ಲ ಅಂದ್ರೂ ಆಮೇಲೆ ನೀವು ನೋಡಿದ್ರೆ ಗೊತ್ತಾಗ್ತದೆ. ನೋಡ್ರಿ, ಇದು ಮೊನ್ನೆ ಲೈವ್ ಒಳಗೆ ತೋರಿಸಿನಿ ನಾನು, ಇದು ಅಂದ್ರಿ ಮತ್ತೆ ಅದು ಇದನ್ನ ಎದುರು ಇದನ್ನ ಅದ್ರ ಕೆಳಗೆ ಇದನ್ನ ಇಡ್ಲಿಕ್ಕೆ ತಗೊಂಡು ನಿಮಗೆ ಇಷ್ಟು ಚಲೋ ಆಗ್ತಂತ ಹೇಳಿ. ಆಮೇಲೆ ಇವೊಂದೆರಡು 50 ರುಪೀಸ್ಗೆ ಒಂದು,
ಇವು ಸಣ್ಣ ಸಣ್ಣ ಬೇಕಾಗ್ತಾವ್ರಿ. ಆಮೇಲೆ ಇದು ಒಂದ್ರಿ, ಭಾಳ ಮಸ್ತ್ ಅದ. ಇದಂತೂ ಭಾಳ ಸೇರ್ತ ನನಗೆ. 360 rupees ರೀ ಇದಕ್ಕೆ. ಇಲ್ಲಿಡ್ಲಿಕ್ಕೆ ಚಲೋ ಆಗ್ತದ. ಇದು ಒಂದು, ಆಮೇಲೆ ಇದು ಒಂದ್ರಿ, ಇಷ್ಟು ಇವೊಂದೆರಡ್ರಿ. ಉಡಿ ತುಂಬಲಿಕ್ಕೆ ಅದು ಚಲೋ ಆಗ್ತಾವ್ರಿ. ಆಮೇಲೆ ಇಂತ ಇವೊಂದೆರಡ್ರಿ, ಇಷ್ಟು ತೊಗೊಂಡು ಬಂದೀನಿ ರೀ ನಾನು. ಅದು ಏನದ ಅಮೌಂಟ್ ಅದಕ್ಕೆ ಇದಕ್ಕೆ ಸಮಾನೇ ಆಯ್ತ್ರಿ, ಮ್ಯಾಲ ಏನು ಕೊಟ್ಟಿಲ್ಲ ನಾನು. ಬಟ್ ಏನು ಒಂದು ನಾವು ಜ್ಯೂಸರ್ ಒಂದು ತೊಗೊಂಡಿವ್ರಿ ಸಪ್ರೇಟ್ ಜ್ಯೂಸ್ ಮಾಡಲಿಕ್ಕೆ, ಅದ್ರದ್ದೊಂದು ಅಮೌಂಟ್ ಕೊಟ್ಟೆ. ಮತ್ತು ಇವು ಮಾತ್ರ ನಾನು ಹಾಕಿದ್ದಕ್ಕೆ ಇದಕ್ಕೆ ಸಮಾನೇ ಆಯ್ತ್ರಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಅದು ಅಲ್ಲರಿ, ಮತ್ತೇನಾದರೂ ಕ್ವಶನ್ಸ್ ಇದ್ರೆ ಅದನ್ನು ಅವ್ನು ಕೇಳ್ರಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಅದರದ್ದೇ ಒಂದು ಲವ್ ಮಾಡಿಬಿಡು ಅಂತ. ನೆಕ್ಸ್ಟ್ ನಾಳೆ ಅಥವಾ ನಾಡ್ದು ಇನ್ನೊಂದು, ನೀವು ಶಮಿ ವೃಕ್ಷದ ಬಗ್ಗೆ ಒಬ್ರು ಕ್ವಶನ್ಸ್ ಕೇಳಿದ್ರಿ, ರಗಡ್ ಸರಿ ಹೇಳಿನಿ, ಆದರೂ ಕೂಡ ಹೇಳ್ತೀನಿ. ಮನೆಯೊಳಗೆ ನೀವು ನಿಮ್ಮ ಮನೆ ಹತ್ರ ಶಮಿ ವೃಕ್ಷ ಇರಲಿಲ್ಲ ಅಂತಂದ್ರೆ, ನೀವು ಏನದ ಸಿಗ್ತಾವ ನೋಡ್ರಿ ಇದ್ರೊಳಗೆ ನರ್ಸರಿ ಒಳಗೆ ಶಮಿ ಗಿಡನೇ, ಶಮಿ ವೃಕ್ಷದ ಗಿಡನೇ ಸಿಗ್ತಾವ ಪ್ಲಾಂಟ್. ಅದನ್ನ ತಂದು ಪೂಜೆ ಮಾಡಿದ್ರು ನಡೀತಾ. ಈ ಸರಿ ನಾನು ಅದೇ ಥರ ಪ್ಲ್ಯಾನ್ ತರಬೇಕು ಅಂತ ಪ್ಲ್ಯಾನ್ ಮಾಡ್ಲಿಕ್ಕೆತ್ತೀನಿ. ಏನಾಗ್ತದೋ ಗೊತ್ತಿಲ್ಲ. ಯಾಕಂದ್ರೆ ಮನೆ ಒಳಗೆ ತಂದು ಪೂಜೆ ಮಾಡಿದ್ರೆ ಮುಂಜಾನೆದೆಲ್ಲ ಪೂಜೆಗಳು ಭಾಳ ಇರ್ತಾವಲ್ಲ, ಹಿಂಗಾಗಿ ಅದು ಮನೆ ಅಲ್ಲಿ ಹೋಗಿ ಬರಬೇಕಾದ್ರೆ 1 hour ಆಗ್ತದೆ ಟೈಮು. ಅದಕ್ಕೆ ನಾನು ವಿಚಾರ ಮಾಡ್ಲಿಕ್ಕೆತ್ತೀನಿ ರೀ, ಮನೆ ಒಳಗೆ ಗಿಡ ತೊಗೊಂಡು ಬಂದು ಭಾಳ ಮಾಡಿ 50-60 rupees ಬೀಳ್ತದೆ. ತೊಗೊಂಡು ಬರ್ರಿ, ಬಂದು ಮನೆ ಒಳಗೆ ಮಾಡಿರಿ, ಮತ್ತು ಅದು ಪೂಜೆ ಮಾಡಿ ಮತ್ತೆ ಎತ್ತಿ ಹೊರಗಡೆ ಇಟ್ಟು ಬಿಡೋದ್ರಿ. ಮತ್ತೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತು ಮತ್ತು ಒಂಚೂರು ಅಡುಗೆ ಮನೆ ಕಡೆ ಹೈಯುಣಂತ ಬರ್ರಿ. ನಮ್ಮ ಮನೆ ಒಳಗೆ ಇವತ್ತೇನು ಸ್ಪೆಷಲ್ ಅಂತಂತಾರೆ ಏನು ರೀ, ನಮ್ಮ ಮನೆ ಒಳಗೆ ರೀ ದೋಸೆ ಅನ್ನೋದು ಸ್ಪೆಷಲ್ ಇಲ್ಲರಿ, ಇಡ್ಲಿ ಅನ್ನೋದು ಭಾಳ ಸ್ಪೆಷಲ್ ರೀ ನಮ್ಮ ಮನ್ಯಾಗ. ಯಾಕಂದ್ರೆ ನಮ್ಮ ಮನೆ ಒಳಗೆ ಭಾಳ ಮಾಡಿ ನಿಮಗೆ ಹೇಳಿದ್ರೆ ಅತಿ ಅನ್ನಿಸ್ಬೋದು, ಬಟ್ ಇದು ಖರೆ ರೀ. ವರ್ಷಕ್ಕೆ ಭಾಳ ಮಾಡಿ ಒಂದು ಸರಿನೇ ಎರಡು ಸರಿ ಇಷ್ಟ ಆಗ್ತಿರ್ಬೋದು ರೀ ಇಡ್ಲಿ. ನಮ್ಮ ಮನೆಯೊಳಗೆ ಇಡ್ಲಿದು ಭಾಳ ಕಡಿಮೆ, ಯಾಕಂದ್ರೆ ಅದು ರಂದಿ ಭಾಳ ರೀ. ಅದನ್ನು ಮತ್ತು ಭಾಂಡಿ ತಿಕ್ಕುವುದಂದ್ರೆ ಇಡ್ಲಿ ಪಾತ್ರೆ ತಿಕ್ಕುವುದಂದ್ರೆ ಖರೆ ಹೇಳ್ತೀನಿ ರೀ, ಅದು ಭಾಳ ನನಗೆ ವಜ್ಜ ರೀ. ಅದ್ರ ಸಲುವಾಗಿ ನಾನು ಇಡ್ಲಿ ಜಾಸ್ತಿ ಮಾಡ್ಲಿಕ್ಕೆ ಹೋಗಂಗಿಲ್ಲ ನಾವು. ಅದ್ರ ಮತ್ತು ಅದಕ್ಕೆ ಮಬ್ಬು ಭಾಳ ರೀ, ನಿದ್ದೆ ಭಾಳ ಜಲ್ದಿ ಬರ್ತದೆ. ಅದಕ್ಕೆ ನಾವು ಇಡ್ಲಿಕ್ಕಿಂತ ದೋಸೆನೇ ವೆರೈಟಿ ಆಫ್ ದೋಸೆನೇ ಜಾಸ್ತಿ ಮಾಡೋದು ರೀ. ಮತ್ತು ಈಗೇನು ಮಾಡ್ಲಿತ್ತೆ ಅಂದರೆ, ಇವು ಟೊಮೆಟೊ ಎಲ್ಲ ಕುದಿಸ್ಕೊಂಡೆ ರೀ, ಮೇಲಿನ ಸಿಪ್ಪಿ ಎಲ್ಲ ತೆಗೆದೆ, ಇವನ್ನ ಕುದಿಸಿ ಒಂಚೂರು ಒಗ್ಗರಣೆ ಹಾಕಿ ತಕ್ಕೊಂಡು ಬಿಡ್ತೀನಿ ರೀ. ನಾನು ಸಾಂಬಾರು ಮಾಡ್ಲಿಕ್ಕೆ ರೀ ಭಾರಿ ಟೇಸ್ಟಿ ಆಗ್ತದೆ. ಯಾವ ಹೋಟೆಲ್ಗಿಂತ ಎಲ್ಲ ಹೋಟೆಲ್ಗಿಂತ ಸೂಪರಾಗಿ ಆಗ್ತದೆ. ಈಗ ಮಾಡ್ಲಿಕ್ಕೆ ನೋಡ್ರಿ, ಎಲ್ಲ ಟೊಮೆಟೊ ಅಂತೂ ಕುದಿಸಿ, ಬರೀ ನೀರೊಳಗೆ ಕುದಿಸಿ ಮೇಲಿನ ಸಿಪ್ಪಿ ತೆಗೆದು ಒಂದು ಸ್ವಲ್ಪ ಅಬಡ್ ಜಬಡ್ ಮಾಡಿ ತಕ್ಕೊಂಡಿರಿ. ಹಾಗೆ ಒಗ್ಗರಣೆ ಹಾಕ್ಕೊಳ್ಳೋದ್ರಿ. ಒಗ್ಗರಣೆ ಒಳಗೆ ಜೀರಿಗೆ, ಸಾಸಿವೆ, ಅರಶಿನ ಪುಡಿ, ಕರಿಬೇವು ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕೋದ್ರಿ. ಹಾಕಿ ಇದನ್ನು ಚೆಂದಾಗಿ ಇದೇನು ಸ್ಮ್ಯಾಶ್ ಮಾಡ್ಕೊಳ್ಳೋದ್ರಿ. ಟೊಮೆಟೊ ಎಲ್ಲ ಕುದ್ದಿರ್ತಾವಲ್ಲ, ಚೆಂದಾಗಿ ಸ್ಮ್ಯಾಶ್ ಮಾಡಿಕೊಂಡು ಒಗ್ಗರಣೆ ಒಳಗೆ ಹಾಕಿ ಒಂದು ಕುದಿ ಕುದಿಸಿ ತಕ್ಕೊಂಡು ಬಿಡೋದ್ರಿ. ಇಷ್ಟಾದಮೇಲೆ ಒಂದು ಎರಡು ಉಳ್ಳಾಗಡ್ಡಿ ಹೆಚ್ಕೋತೀನಿ ರೀ. ಒಂದು ಎರಡು ಉಳ್ಳಾಗಡ್ಡಿ ಹೆಚ್ಕೊಂಡು ಮತ್ತು ಒಗ್ಗರಣೆ ಹಾಕೋದ್ರಿ. ಯಾಕಂದ್ರೆ ನಾನು ತೊಗರಿಬೇಳೆ ಒಂದು ಅರ್ಧ ವಾಟ್ಕ ಹೆಸರುಬೇಳೆ ಎರಡನ್ನು ಕೂಡಿಸಿ ಕುದಿಸಿ ಇಟ್ಕೊಂಡಿನಿ ರೀ. ತವ್ವಿ ಅಂತ ಹೇಳ್ತೀವಿ, ಏನು ಒಗ್ಗರಣೆ ಹಾಕಿಲ್ಲ ಅಂತಂದ್ರೆ ಅದಕ್ಕೆ ಸಪ್ಪನ್ ತವ್ವಿ ಅಂತ ಹೇಳ್ತೀವಿ. ಆ ತವ್ವಿ ರೆಡಿ ಅದ ರೀ. ಈಗ ಇದನ್ನು ಕುದಿಸಿ ಇಟ್ಕೊಂಡಿದ್ದು ಸೈಡಿಗೆ ಇಡೋಣ ರೀ ಟೊಮೆಟೊದ್ದು. ಈಗ ಸ್ಟೀಲಿನೊಳಗೆ ಒಗ್ಗರಣೆ ಹಾಕ್ತೀವಲ್ಲ ರೀ, ಎಣ್ಣೆ ಹಾಕಿದ ತಕ್ಷಣ ಭಾಳ ಜಲ್ದಿ ಹೋಗಿ ಬರ್ತದೆ ರೀ ಸ್ಟೀಲ್ ಒಳಗೆ, ನಿಮಗೂ ಗೊತ್ತಿರ್ತದದು. ಈಗ ಉಳ್ಳಾಗಡ್ಡಿ ಎಲ್ಲ ಚೆಂದಾಗಿ ತಾಳಿಸ್ಕೊಂಡು ನಾನು ಹೆಸರುಬೇಳೆ ಮತ್ತು ತೊಗರಿಬೇಳೆಗೇನು ಕುದಿಸಿ ತವಿ ಇಟ್ಕೊಂಡಿದ್ನಲ್ಲ ರೀ, ಅದನ್ನು ಆ್ಯಡ್ ಮಾಡಿ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಆಮೇಲೆ ನಮಗೆ ಎಷ್ಟು ನೀರು ಬೇಕೋ ಸ್ವಲ್ಪ ನೀರು ಜಾಸ್ತಿ ಹಾಕೋದ್ರಿ. ಯಾಕಂದ್ರೆ ಇದನ್ನು ನಾವು ಸಾಂಬಾರು ಇದು ಇಷ್ಟು ಟೇಸ್ಟ್ ಆಗ್ತಲ್ಲ ರೀ, ನಾವು ಎಲ್ಲರೂ ನಮ್ಮ ಮನೆ ಒಳಗೆ ಒಂದೊಂದು ಬಟ್ಲೆ ಕುಡಿತೀವಿ ರೀ, ನಮ್ಗೆ ಕುಡಿಲಿಕ್ಕೂ ಭಾಳ ಇಷ್ಟ ಆಗ್ತದೆ ಇದು, ಅಷ್ಟೊಂದು ರುಚಿಯಾಗಿರ್ತದೆ. ಅದ್ರ ಸಲುವಾಗಿ ನಾನು ಜಾಸ್ತಿನೇ ಮಾಡ್ತೀನಿ ರೀ. ನೋಡಿರಿ ಮಸಾಲೆ ಪೌಡ್ರ್ ಹಾಕ್ಲಿತ್ತೀನಿ ರೀ, ಮಸಾಲೆ ಪುಡಿ ಬೆಳ್ಳುಳ್ಳಿ ಮಸಾಲೆ ರೀ ಈಗ ಹಾಕಿದ್ದು ನಾನು, ಅದನ್ನು ಮಾಡೋದು ತೋರಿಸ್ಬೇಕಾಗೈತೆ ನಿಮಗೆ. ಬೆಳ್ಳುಳ್ಳಿ ಮಸಾಲೆ ಮತ್ತು ಗರಂ ಮಸಾಲೆ, ಒಂದು ಸ್ವಲ್ಪ ಬೆಲ್ಲ, ಯಾಕಂದ್ರೆ ಅದಕ್ಕೆ ಟೊಮೆಟೊ ಹಾಕೋದಲ್ರಿ ಆ ಹುಳಿಗೆ ತಕ್ಕ ಬೆಲ್ಲ ಹಾಕೋದ್ರಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರ ಪುಡಿ, ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಹಾಕಿ ಒಂದು 4 ಕುದಿ ಕುದಿಸಿಬಿಟ್ರೆ ನಮ್ಮದು ರುಚಿ ರುಚಿಯಾದ ಇಡ್ಲಿಗೆ ಸಾಂಬಾರು ರೆಡಿ ಆಗ್ತದ್ರಿ. ಮತ್ತು ಇಡ್ಲಿನೂ ಭಾಳ ಮಸ್ತ್ ಆಗ್ತಾವ್ರಿ, ತೋರಿಸ್ತೀನಿ ನಿಮಗೆ. ಯಾಕೆ ಅಂತಂದ್ರೆ ಇದರೊಳಗೆ ಏನು ಸ್ಪೆಷಲ್ ಹಾಕೀನಿ ಅಂತಂದ್ರೆ ಚುನ್ಮುರಿ ಜಾಸ್ತಿ ಹಾಕೀನಿ ರೀ. ನೀವು ಚುನ್ಮುರಿ ಹಾಕಿ ನೋಡ್ರಿ, ಭಾಳ ಮಸ್ತ್ ಆಗ್ತಾವ್ರಿ. ಕೈಯೊಳಗೆ ಹಿಡಿದ್ರೆ ಸಾಕು, ಇಷ್ಟು ಮೃದು ಸ್ಮೂತ್ ರೀ. ಮಲ್ಲಿಗೆ ಇಡ್ಲಿ ಅಂತೀವಲ್ಲ ಹಂಗೆ ಆಗಿರ್ತಾವ್ರಿ. ನೀವು ಜಾಸ್ತಿ ಚುನ್ಮುರಿ ಹಾಕಿ ಮಾಡಿ ನೋಡ್ರಿ, ಮಸ್ತ್ ಆಗಿರ್ತಾವೆ.
ಇವತ್ತಿಂದು ಸ್ಪೆಷಲ್ ನಮ್ಮ ಮನೆಯಾಗ್ರಿ, ಯಾಕಂದ್ರೆ ಇಡ್ಲಿ ದೋಸೆ ಮಾಡಿದಾಗ ನಮ್ಮ ಮನೆಯೊಳಗೆ ಅಡುಗೆ ಇರಂಗಿಲ್ಲರಿ, ಅದೇ ಸಾಯಂಕಾಲದವರೆಗೂ ಇರ್ತದೆ. ಹೀಗಾಗಿ ಇವನ್ ನಾವು ಸಾಂಬಾರ ಜಾಸ್ತಿನೇ ಮಾಡಿ ಇಟ್ಬಿಟ್ಟಿರ್ತೀನಿ ರೀ. ಅದ್ರ ಜೊತೆ ಚಟ್ನಿನೂ ಮಾಡೇವ್ರಿ. ಚಟ್ನಿ ಏನು ಕಾಮನ್ ಆಗಿ ತೋರಿಸಿ ಅದ ನಿಮಗೆ, ಅದೇನು ಸ್ಪೆಷಲ್ ಅಂತಿಲ್ಲರಿ. ಬರೀ ಕೊಬ್ಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡೇ ಕೂಡಿಸಿ ಮಾಡಿದ್ದದರಿ. ಅದಕ್ಕೆ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೆ ಏನಾದರೂ ಕ್ವಶನ್ಸ್ ಇದ್ರೆ ಕೇಳಿರಿ, ನಾಳೆ ಅಥವಾ ನಾಡ್ದು ಅದು ಕ್ವಶನ್ ಆನ್ಸರ್ ಲಾಗ್ ಮಾಡಿಬಿಡೋಣಂತ್ರಿ. ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡ್ಲಿಕ್ಕೆ ಮಾತ್ರ ಇದು ಒಂದ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳ್ಕೊಂಡು ಸಬ್ಸ್ಕ್ರೈಬ್ ಒಮ್ಮೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಎರಡು ಮೂರು ವಿಡಿಯೋಸ್ ಅನ್ನ ನೋಡ್ರಿ, ಆಮೇಲೆ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.